ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾರುತಿ ಅಂಥೇಳಿ. ಮೂಲತಃ ಬೆಳಗಾವಿ ಜಿಲ್ಲೆಯ ಮೂಡಲ್ಗಿ ತಾಲೂಕಿನ ಕಲ್ಲೊಳ್ಳಿ ಪಟ್ಟಣ. ನಾನು ಕೂಡ ಪದವೀಧರನಾಗಿ ಬೆಂಗಳೂರಲ್ಲಿ ಕೆಲಸ ಮಾಡಿ ಈಗ ತನ್ನದೇ ಆದಂಥ ಕುರಿ ಸಾಗಾಣಿಕೆಯಲ್ಲಿ ಬಂದಿದ್ದೇನೆ. ಕುರಿ ಸಾಗಾಣಿಕೆ ಆಗು ಹೋಗುಗಳ ಬಗ್ಗೆ ಒಂದು ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ಹೊಸದಾಗಿ ಕುರಿ ಸಾಗಾಣಿಕೆ ಮಾಡೋರಿಗೆ ಏನು, ಕುರಿ ಸಾಗಾಣಿಕೆಯಿಂದ ಏನೇನು ಲಾಭ ಇದೆ, ಕುರಿ ಸಾಗಾಣಿಕೆಗೆ ನಾವು ಏನಾದ್ರು ಅಂದ್ಕೊಂಡಿವಿ ಅಂತಂದರೆ ಎಷ್ಟರ ಮಟ್ಟಿಗೆ ನಾವು ಇದನ್ನು ಮಾಡ್ಬೋದು. ಒಂದೇ ಅಲ್ಲ, ವಿಭಿನ್ನವಾಗಿ ಕುರಿ ಸಾಗಾಣಿಕೆ ಅಂತಂದರೆ ಆಟೋಮೆಟಿಕಾಗಿ ಸಾವಯವಕ್ಕೆ ಬಂದುಬಿಡ್ತೇವೆ. ಕುರಿ ಗೊಬ್ಬರ ಇರ್ಬೋದು, ಸೊ ಅದ್ರ ಗಂಜಲ ಇರ್ಬೋದು, ಸೊ ಅದರಿಂದ ಆಟೋಮೆಟಿಕಾಗಿ ಸಾವಯವಕ್ಕೆ ಬರ್ತೇವೆ. ಈಗ ನನ್ನ ಹತ್ರ ದುಡ್ಡು ಇದೆ ಅಂತೇಳಿ ಒಂದು 20-30 ಲಕ್ಷ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ. ಸೊ ಅದ್ರದ್ದು ಆಳ ಅಗಲ ಯಾವುದು ಗೊತ್ತಿರೋದಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ತಳಿ ಆಯ್ಕೆ ಏನಂತ ಕರಿತೇವೆ, ಅಲ್ಲಿ ಕೂಡ ಫೇಲ್ಯೂರ್ ಆಗೋ ಚಾನ್ಸಸ್ ಇದೆ. ಮೊದಲು ಯಾವುದೋ ಒಂದು ತಳಿನ ಆಯ್ಕೆ ಮಾಡ್ತಾರೆ, ಮುಂಚೆನೇ ಆಲ್ರೆಡಿ 20-30 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅದಾದಮೇಲೆ ಮ್ಯಾನೇಜ್ಮೆಂಟಲ್ಲಿ ಫೇಲ್ಯೂರ್ ಆಗ್ತಾರೆ. ಈಗ ಆಳು ಮಾಡಿದ ಹಾಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ ಏನು ಗಾದೆ ಮಾತಿದೆಯೋ, ಸೊ ಆ ನಿಟ್ಟಿನಲ್ಲಿ ಇವರು ತಮ್ಮದೇ ಆದಂಥ ತಾವು ಸ್ವತಃ ಕೆಲಸ ಮಾಡೋದಿಲ್ಲ, ಆಳ ಮೇಲೆ ಡಿಪೆಂಡ್ ಆಗ್ತಾರೆ. ಹೀಗಾಗಿ 100% ಫೇಲ್ಯೂರ್ ಆದವರು ಇದ್ದಾರೆ. ಆಮೇಲೆ ಇನ್ನು ಸಕ್ಸಸ್ ಆದವರು ಕೂಡ ಇದ್ದಾರೆ. ಸಕ್ಸಸ್ ಆದರೆ ಇವನ್ನೆಲ್ಲ ಇದನ್ನು ಮಾಡ್ತಾ ನಾವು ಸಕ್ಸಸ್ ಆಗಿದ್ದೀವಿ ಅಂತಂತಂದರೆ ನಮ್ಮ ಶ್ರಮ ಅನ್ಬೋದು. ಈ ಒಂದು ಫ್ರೀಡಮ್ ಆ್ಯಪ್ ಮೂಲಕ ಪ್ರತಿಯೊಬ್ಬ ಕುರುಗಾರಿಗೂ ಕೂಡ ಅವರ ಅಂದರೆ ನೆಗೆಟಿವ್ ಪಾಸಿಟಿವ್ ಎರಡೂ ತಿಳ್ಕೊಳ್ಳಿ. ಬಂದವರೆಲ್ಲ ಎಲ್ಲದ ಕಡೆ ಪಾಸಿಟಿವ್, ಎಲ್ಲ ಸಕ್ಸಸ್ ಇರೋದಿಲ್ಲ, ಫೇಲ್ಯೂರು ಸಕ್ಸಸ್ ಎರಡೂ ಇರುತ್ತೆ. ಸೊ ನಾವು ಯಾವ ಥರ ನಿರ್ಧಾರಗಳನ್ನು ತಗೋತೀವಿ, ಸೊ ಅದ್ರ ಮೇಲೆ ನಮ್ಮ ಆಗುಹೋಗುಗಳು ನಿಂತಿರುತ್ತೆ, ಲಾಭ ಮತ್ತು ಲಾಸ್ ಅಂತೇಳಿ. ಜೊತೆಗೆ ಫ್ರೀಡಮ್ ಆ್ಯಪಲ್ಲಿ ಮಾರುತಿ 1990 ಅಂತೇಳಿ ನಮ್ಮ ಒಂದು ಕೋಡ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇದರಿಂದ ನಿಮಗೆ 3,000 ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಹೀಗಾಗಿ ನನ್ನ ಆಯ್ಕೆ ಕುರಿ ಸಾಗಾಣಿಕೆ ಇತ್ತು. ಮುಂದಿನ ದಿನಮಾನಗಳಲ್ಲಿ ಇವತ್ತು ನನ್ನ ಹತ್ರ 150 ಕುರಿ ಇದ್ದಾವೆ, ನಾನು 500ವರೆಗೂ ಮಾಡಬೇಕು. ಜೊತೆಗೆ ನನ್ನದೇ ಆದಂಥ ತರಬೇತಿ ಕೇಂದ್ರವನ್ನು ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿವರೆಗೂ ನನ್ನ ಅಂಡ್ರಲ್ಲಿ 250 ಫಾರ್ಮ್ ಇದ್ದಾವೆ. ಇದರ ಅನುಕೂಲನ ಪ್ರತಿಯೊಬ್ಬ ಯುವಕರು, ರೈತರು, ಕುರಿಗಾರರು ತಗೋಬೇಕು. ಜೊತೆಗೆ ನನ್ನ ಉದ್ದೇಶ ಕಟ್ಟ ಕಡೆಯ ಕುರುಗಾರನಿಗೆ ಅಥವಾ ರೈತರಿಗೆ ಸರ್ಕಾರದಿಂದ ಸಿಗುವಂಥ ಸವಲತ್ತಾಗಿರ್ಬೋದು, ನಮ್ಮ ಕಡೆ ಅಂತ ಸಿಗುವಂಥ ಮಾಹಿತಿ ಆಗಿರ್ಬೋದು, ನೇರವಾಗಿ ತರುಪಲಿ ಅನ್ನೋ ಉದ್ದೇಶಕ್ಕಾಗಿ ಇಷ್ಟೇಳಿ ನನ್ನ ಮಾತಿಗೆ ಎಡವಿರಾಮ ಹೇಳ್ತೀನಿ. ನಮಸ್ಕಾರ.